ಇದೇ ರುದ್ರಭೂಮಿ. ನನ್ನ ಜನ್ಮದಾತನನ್ನು, ನನ್ನ 99 ಮಂದಿ ಸಹೋದರರನ್ನು ಹುಟ್ಟಿಟ್ಟ ಪುಣ್ಯಭೂಮಿ. ಅಪ್ಪಾಜಿ, ಈ ನಿಮ್ಮ ಮಗ ಸೌಬಲ ರಾಜ ಶಕುನಿಯ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸ್ವೀಕರಿಸಿ. ಸೌಬಲ ರಾಜ ಶಕುನಿ, ಏನಾಯಿತು ನಿನ್ನ ತಮಾಜ್ಯ ಸಹೋದರರ ಮುಂದೆ ನೀಗೈದ ಪ್ರತಿಜ್ಞೆ? ಏನಾಯಿತು ನಿನ್ನ ವಾಗ್ದಾನ? ಏನಾಯಿತು ನಿನ್ನ ಪ್ರತಿಭೆ? ಏನಾಯಿತು ನಿನ್ನ ಶಪಥ? ಆಶ್ವಾಸನೆಗಳನ್ನೆಲ್ಲ ಅಲ್ಲೇಗಳೆಯುತ್ತಿರುವ ಅಧಮ ಮರುಳುಗಳೇ ಸದ್ದು. ಏಕಿ ಕುಕ್ಷಿ ಬಗೆವ ಕುಹುಕ ಕಂಠದ ಕರ್ಕಸ ರೇಖೆ, ಏನಿ ಪ್ರಯೋಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ತಾಂಡವ ಮಾರ್ಗ, ಅಖಂಡ ಭರತ ಖಂಡವನ್ನೇ ಕುಕ್ಷಿಕತೆಯಿಂದ ತಲ್ಲಣಗೊಳ್ಳುವಂತೆ ಮಾಡಬಲ್ಲ ಪ್ರವೀಣ, ಮಾತ್ಸರ್ಯದ ಮಹಾನ್ ನಿಪುಣ, ಕಪಟ ದ್ಯೂತ, ವಿದ್ಯವೀ ಶಾರದ ಈ ಸೌಬಲ ರಾಜ ಶಕುನಿ ಹೊಡೆದ ನಿಮ್ಮೆಲ್ಲರ ಸರಸ ಸಲ್ಲಾಪ. ಓ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಮತ್ತ, ದುರ್ಜಾತ, ದುರ್ಯೋಧನನೇ ಕೇಳು. ನಿರಪರಾಧಿಗಳಾದ ನನ್ನ 99 ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ಆ ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ಅಬ್ಬಾ, ಕೋಟಿ ಕಟಾರಿಗಳು ಎನ್ನ ಹೃದಯವನ್ನೇ ನಾಟಿದಂತಿದೆ ಸುಯೋಧನ, ಎನ್ನ ಹೃದಯವನ್ನೇ ನಾಟಿದಂತಿದೆ. ಅಂದು ನೀನು ನಮಗೆ ನೀಡುತ್ತಿದ್ದ ಒಂದು ಇಡೀ ಅನ್ನ, ಒಂದೊಳನೆ ನೀರು, ಅವೆಲ್ಲವನ್ನು ಆ ನನ್ನ ಹತಭಾಗ್ಯ ಸಹೋದರರು ನನಗೆ ಕೊಟ್ಟು ನಿನ್ನ ಸರ್ವನಾಶನ ಹೊಣೆಯನ್ನು ನನಗೊಪ್ಪಿಸಿ ಒಬ್ಬೊಬ್ಬರೇ ಹತರಾದರು ಸುಯೋಧನ, ಒಬ್ಬೊಬ್ಬರೇ ಹತರಾದರು. ಅವರ ಮೃತ ದೇಹದ ಚಿರಶೂನ್ಯ ದೃಷ್ಟಿಯು ಈ ನನ್ನ ಸ್ತುತಿ ಪಟಲದಿಂದ ಅಳಿಯದೆ ಉಳಿದು ಆ ನಿನ್ನ ನಿರಂತರ ಯಾತನೆಯಿಂದ ನೊಂದು ಬೆಂದು ಕುಂದು ಕುಶವಾಗಿರುವ ಈ ನನ್ನ ದೇಹವನ್ನು ಅಣು ಅಣುವಾಗಿ ಚಿತ್ರಿಸಿ ತುಂಡರಿಸಿ ದಶ ದಿಕ್ಕುಗಳಿಗೆ ಸದರು. ಒಂದೊಂದು ದಿಕ್ಕಿನಿಂದಲೂ ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಪ್ರತೀಕಾರಕ್ಕೆ ಪ್ರತೀಕಾರ ಎಂಬ ವಾಕ್ಯಗಳಿವೆ ಹೊರತು ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ಎನ್ನನ್ನಾಳಿಸಲು ಸಾಧ್ಯವಿಲ್ಲ ಸುಯೋಧನ, ಎನ್ನನ್ನಾಳಿಸಲು ಸಾಧ್ಯವಿಲ್ಲ. ಅಂದಿನ ನನ್ನ ಸಹೃದಯ ಇಂದು ಕಠೋರವಾಗಿದೆ. ಹಸಿವಿನಿಂದ ಕೆಳಗಿಂತ ಕಾಳಸರ್ಪವಾಗಿದ್ದೇನೆ, ಕಾಳಸರ್ಪ. ಅಣ್ಣ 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 ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ದುರ್ಯೋಧನನ ತಮ್ಮಂದಿರ ಚಿನ್ನ ಮುಂಡಗಳಿಂದ
ನರಕದಲ್ಲಿ ನಿಮ್ಮನ್ನು ನಿರಾಚನ ಮಾಡಿಸುವುದು. ದುಷ್ಟ ದುರ್ವಿದೆ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು. ನಾವೇನು ಸಾಮಾನ್ಯದವರೇ? ನಾವೇನು ಸಾಮಾನ್ಯದವರೇ? ನಾನು ಸಹ ನಿನ್ನಂತೆಯೇ ನನ್ನ 99 ಮಂದಿ ಸಹೋದರರೊಡಗೂಡಿ ಸಕಲ ಸಾಮಂತ ರಾಜರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ರಾಜಾದಿರಾಜ ಮಾರ್ಕಂಡ ತೇಜ ಗೋಮಂಡಲದೋರ ಅಖಂಡ ಕೀರ್ತಿ ಪ್ರಚಂಡ ಸೌಬಲ ರಾಜ ಶಕುನಿ ಮಹಾರಾಜ್ ಕೆ ಸೌಬಲ ರಾಜ ಶಕುನಿ ಮಹಾರಾಜ್ ಕೆ ಸೌಬಲ ರಾಜ ಶಕುನಿ ಮಹಾರಾಜ್ ಕೆ. ಮೆರೆಯಬಹುದಿತ್ತು ಸುಯೋಧನ, ಮೆರೆಯಬಹುದಿತ್ತು. ಆದರೆ ಆ ನಿನ್ನ ಕುಟಿಲ ತಂತ್ರದಿಂದ ಅದೆಲ್ಲವೂ ಸರ್ವನಾಶವಾಯಿತು. ಗತ ಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾಗುವಂತೆ ಆಗಿ ಓದುವುದನ್ನು ಚಿಂತಿಸಿ ಪ್ರಯೋಜನವೇನು? ಅಂತೆಯೇ ಈಗ ನಾನು ನಿನ್ನಲ್ಲಿಯೇ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ಕೀಳಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಮೋಸಗಾರರನ್ನು, ಅದರಲ್ಲಿಯೂ ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾನುಡಿಯನ್ನು ಅನುಸರಿಸಿ ನಿನ್ನನ್ನು ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡ ದಾರಿಗೆಳೆದು ಹಸ್ತಿನಾವತಿ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿಯೇ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನು ಎಬ್ಬಿಸಿ ನಿನ್ನ ತಮ್ಮಂದಿರೆಲ್ಲರೂ ನಿನ್ನ ಕಣ್ಣೆದುರೇ ನಾಶವಾಗುವಂತೆ ಮಾಡದಿದ್ದರೆ ಕಪಟದ್ಯೂತ ವಿದ್ಯವೀಶರದ ಈ ಸೌಬಲ ರಾಜ ಶಕುನಿಗೆ ಎಲ್ಲಿ ಹೋದ ಶಾಂತಿ, ಎಲ್ಲಿ ಹೋದ ಮನಃಶಾಂತಿ? ಕೌರವೇಶ್ವರ ಎಲ್ಲಿ ಹೋದ ಶಾಂತಿ? ನನ್ನ ಎಡೆಯಲ್ಲಿ ದಗನೆ ದಹಿಸುತ್ತಿರುವ ದ್ವೇಷದ ಜ್ವಾಲೆಯನ್ನು ನೀನೇನು ಬಲ್ಲೆಯೋ? ನೀನೇನು ಬಲ್ಲೆ? ದಗ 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 ದಗನೆದ್ದಿದ್ದ ದ್ವೇಷದ ಜ್ವಾಲೆ ದಹಿಸುತ್ತಲಿರುವುದು ಲೋಕಕರಾಳೆ. ದಗನೆದ್ದಿದ್ದ ದ್ವೇಷದ ಜ್ವಾಲೆ ದಹಿಸುತ್ತಲಿರುವುದು ಲೋಕಕರಾಳೆ. ಅರಳಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂದು ಕುರುವಂತೆದರು. ಅರಳಿದ ದಾಹವು ಎಲ್ಲೆಲ್ಲೋ ಉಳಿಯುವುದಂತೂ ಕುರುವಂತೆದರು. ದಗದಗ ದಗದಗ ದಗದಗನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಲಿರುವುದು ಲೋಕಕರಾಳೆ. ಕೌರವೇಶ್ವರ ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆ ಒಳಗಿಟ್ಟನು. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆ ಒಳಗೆ. ಅಣ್ಣ ತಮ್ಮಂದಿರು 100 ನೋವು ನಮಗೊದಗಿತು ಸೆರೆಮನೆಗಳು ಸಾವು. ಅಣ್ಣ ತಮ್ಮಂದಿರು 100 ನೋವು ನಮಗೊದಗಿತು ಸೆರೆಮನೆಗಳು ಸಾವು. ದಗದಗ ದಗದಗ ದಗದಗನೆದ್ದಿದೆ ದ್ವೇಷದ ಜ್ವಾಲೆ ದಹಿಸುತ್ತಲಿರುವುದು ಲೋಕಕರಾಳೆ. ನೂರ್ವರಲ್ಲೊಬ್ಬನೇ ಉಳಿದಿ ಹಣ್ಣು ಈಗ ತೀರಿಸಲು ಜನ ಸಾಲವ ಬೇಗ. ನೂರ್ವರಲ್ಲೊಬ್ಬನೇ ಉಳಿದಿ ಹಣ್ಣು ಈಗ ತೀರಿಸಲು ಜನ ಸಾಲವ ಬೇಕು. ಹೆಮ್ಮರವಾಗಿದೆ ಎಣ್ಣೆಯ ಸೇಡು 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 ಸೇಡು. ಹೆಮ್ಮರವಾಗಿದೆ ಹೆಣ್ಣೆಯ ಸೇಡು ಸ್ಮಶಾನವೆನುವುದು ಕೌರವ ನಾಡು. ಹೆಮ್ಮರವಾಗಿದೆ ಹೆಣ್ಣೆಯ ಸೇಡು ಸ್ಮಶಾನವೆನುವುದು ಕೌರವ ಬೀಡು. ದಗದಗ ದಗದಗ ದಗದಗನೆದ್ದಿದೆ ದ್ವೇಷದ ಜ್ವಾಲೆ ದಹಿಸುತ್ತಲಿರುವುದು ಲೋಕಕರಾಳೆ. ಅರಳಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂತೂ ಕುರುವಂತೆಗಳು. ಅರಳಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂತೂ ಕುರುವಂತೆಗಳು. ದಗದಗ ದಗದಗ ದಗದಗ. ನರಕರ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದಾಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು
ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿಡು ಬಿಡುವವರಿಲ್ಲದೆ ನರಕದ ಮಾರ್ಗವನ್ನೇ ಇಡಿಸುವೆನು. ಪಾಪಿ, ನಿನಗೆ ನರಕದ ಮಾರ್ಗವನ್ನೇ ಇಡಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ. ಅಲ್ಲವಯ್ಯ, ನಿನ್ನ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಕೌರವೇಶ್ವರ ನಿಮ್ಮ ಆಗಮನ. ಮಾವ, ಅದು ಆಗಿರಲಿ. ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ. ಚಿಂತೆ ಏಕೆ ಗುರುರಾಜ? ಜಯದ್ರಥ, ಕೃತವರ್ಮಾದಿಗಳು ಈಗ ತಾನೇ ಸೈನ್ಯ ಸಮೇತರಾಗಿ ನಿನ್ನ ಪಕ್ಷಕ್ಕೆ ಹೊರಟರೆಂದು ದೂತನು ಈ ದಿನ ಸಮಾಚಾರವನ್ನು ತಂದನಿಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ದುರ್ಯೋಧನನು ಅಸಹಾಯ ವೀರನು ತನ್ನೆರಡು ತೋಳ್ಬಲಗಳಿಂದ ಆ ಪಾಂಡವರ ಸೈನ್ಯವನ್ನು ಎದುರಿಸಬಲ್ಲೆ. ಆದರೆ ಜ್ಞಾತಿ ಹಿಂಸೆ, ಸ್ವೈತ ಕಲಹ ಇದು ಉಚಿತವೇ ಮಾವ? ನಾನು ಆ ದಿನ ದಾರ್ಕಿಗೆ ಹೋಗಿದ್ದಾಗ ಯುದ್ಧವು ಅಧಮವೆಂದು ಕೃಷ್ಣನು ಎಷ್ಟು ವಿಧವಾಗಿ ಹೇಳಿದನು. ಆದರೆ ನಾನು ಅವನ ಮಾತನ್ನು ನಿರಾಕರಿಸಿದರು ಮಾವ. ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಅವನ ಮಾತು ಸಮ್ಮತವಲ್ಲೇ ಬಿಡು ಕೌರವೇಶ್ವರ. ಏಕೋ ಎಂತೋ ನಿನ್ನ ಸಹೋದರನಾದ ದುಶ್ಯಾಸನನು ಬಲು ಆತುರಾತುರವಾಗಿ ಇತ್ತಲೇ ಬರುತ್ತಿರುವನು. ಸಹೋದರ, ಅಖಂಡ ಪಡವಿಯೋ ಮದಾಂಧ ಭೀಮನ, ಅಖಂಡ ಪಡವಿಯೋ ಮದಾಂಧ ಭೀಮನ, ಮಂಡ ಪಿಡಿಗು ಚಂದ ನಾಡು ಸಿಗಿದು ಬಿಸಿರುವೆ, ಮಂಡ ಪಿಡಿಗು ಚಂದ ನಾಡು ಸಿಗಿದು ಬಿಸಿರುವೆ, ದುರಾಗದಲೆದು ರೋಸ್ಮಂಡರ ಪಡೋದೋರಿಸಿವೆ, ಪಡೋದೋರಿಸಿವೆ, ಪಡೋದೋರಿಸಿವೆ. ಸಹೋದರ, ಕೃಷ್ಣನ ಹಸ್ತಿನಾವತಿಯ ಬಂದಿರುವಂತೆ ನಾಳೆ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ ಅಗ್ರಜ, ಶಾಂತಿ ಸಂಧಾನ ನಡೆಸುವಂತೆ. ಏನು ಸಹೋದರ? ಕೃಷ್ಣನು ಹಸ್ತಿನಾವತಿಯಲ್ಲಿ. ಹೋಗು ಸಹೋದರ, ಅತಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ, ಸಹೋದರ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಏಕೆ? ಏಕೆಂದರೆ ಅಗ್ರಜಾನ್ವಿತಕ್ಕೆ ಏನು ನಂದನನೋ, ಅಗ್ರಜಾನ್ವಿತಕ್ಕೆ ಏನು ನಂದನನೋ, ದರಿದ್ರಾನ್ವಿತ ಗೆಳೆಯ ವಿದುರನಂ ಸಂಧಿಸಲು ಗನಕುಟೀರಗೆ ಹೋಗಿರ್ಪನೆ. ಗನಕುಟೀರಗೆ ಹೋಗಿರ್ಪನೆ ಸಾಯಿಸಲ ಸದಳವು ಎನಗೆ ಅಗ್ರಜ. ಅಗ್ರಜ, ಸಹೋದರ, ಆಗಲೇ ರಾಜಪ್ರಾಸಾದವನ್ನು ದಾಟಿ ಆ ದರಿದ್ರ ವಿಧದ ಮುರುಕ ಜೋಪಡನ್ನು ಆಶ್ರಯಿಸಿರುವಂತೆ ಅಗ್ರಜ. ಅಷ್ಟೊಂದು ಅವಯನ ಅವ ವೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತನ ಪರಾಧಿಯನ್ನು. ವಿದುರನಂತ ಭಕ್ತರು ಮತ್ಯಾರಿರುವರು ಹೇಳು? ಈ ದಿನ ಭಕ್ತನ ಸತ್ಕಾರವನ್ನು ಪರಿಗ್ರಹಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ನಡೆ ಸಹೋದರ, ಸಿದ್ಧನಾಗು. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ಕೃತ್ರಿಮ ಜಾಲವ ತಿಳಿಯದ ಈ ಪರಿ ನುಡಿಯುವುದೇ, ಮುರಾರಿ ಕೃಷ್ಣನ ಕೃತ್ರಿಮ ಜಾಲವ ತಿಳಿಯದ ಈ ಪರಿ ನುಡಿಯುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಪಂಥ ಆ ಬಂಡ ಭೀಮನ ಗುಂಡೆಗೆ ಬಿಸಿ ರಕ್ತವನ್ನು ಪಾನ ಮಾಡದೆ ಕೊನೆಗೊಳ್ಳದು. ಈಗಿರುವಾಗ ಸತ್ಕಾರವಂತೆ ಸತ್ಕಾರ ನನ್ನ ಬಾಪನು ಅಪ್ಪನು ಅಪ್ಪನು ದುರಾತ್ಮರಾದ ದ್ರೋಹಿಗಳ ಮದ ಮುರಿವೆ ನೀಕ್ಷಣ ದುರಾತ್ಮರಾದ ದ್ರೋಹಿಗಳ ಮದ ಮುರಿವೆ ನೀಕ್ಷಣ ಮದವ ಮುರಿವೆ ನೀಕ್ಷಣ ಮದವ ಮುರಿವೆ ನೀಕ್ಷಣ ಪುಣ್ಯರನ್ನು ಭೇದಿಸಿ ಚಲವ ಜಯಿಸಿ ಬರುವೆನ ಪುಣ್ಯರನ್ನು ಭೇದಿಸಿ ಚಲವ ಜಯಿಸಿ ಬರುವೆ ಮುರದಿ ನೆರವಾದವರನ್ನು ಶಿರವಗಳಿಗೆ ಬರುವೆನ ಮುರದಿ ನೆರವಾದವರನ್ನು ಶಿರವಗಳಿಗೆ ಬರುವೆ ದುರಾತ್ಮರಾದ ದ್ರೋಹಿಗಳು ಮದವ ಮುರಿವೆ ನೀಕ್ಷಣ ಮದವ ಮುರಿವೆ ನೀಕ್ಷಣ ಮದವ ಮುರಿವೆ ನೀಕ್ಷಣ. ಸಹೋದರ ಸಹೋದರ ಈ ನನ್ನ ತಮ್ಮ ಸಹೋದರ ದುಶ್ಯಾಸನನನ್ನು ನಾನೊಂದು ಸಾರಿ ಸಮಾಧಾನ ಪಡಿಸುವುದು ನನ್ನಿಂದಲೇ ಅಸಾಧ್ಯವಾಗಿದೆ. ನೋಡಿದೆಯ ಮಾವ, ಮಾದಗಜಗಳೆಷ್ಟಿದ್ದರು ಈ ಸಿಂಹಕ್ಕೆ ಸಾಟಿ ಆಗಬಲ್ಲದೆ ಅಲ್ಲವೇ? ಈಗ ಏನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ? ಯುದ್ಧವೇ ಸಿದ್ಧವೆಂದು ಪ್ರತಿಭಟಿಸಲೇ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಆಗಿದ್ದ ಪಕ್ಷದಲ್ಲಿ ಈ ಕೌರವೇಶ್ವರನ ವೈಭವವನ್ನು ತೃಣೀಕರಿಸಿ ಆ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾರದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆ ಕೌರವೇಶ್ವರ, ಹೇಗೆ ಸಹಿಸುವೆ? ಮಾವ, ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ ಮಾವ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಯಾರು ಅವನನ್ನು ಭಗವಂತನ ಅವತಾರವೆಂದು ಪೂಜಿಸುವವರೋ ಅವರನ್ನೇ ಧ್ವಂಸ ಮಾಡಿಬಿಡುವರು. ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ವಧಿಸಿ ಕಂಸನನ್ನು ಸಂಹರಿಸಿ ಅರುಳು ಮರಳು ಮುದುಕನಾದ ಉಗ್ರಸೇನನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆಯ ಕೌರವೇಶ್ವರ. ಹಾಗಾದರೆ ನನ್ನನ್ನೇಕೆ ದ್ವಾರಕಿಗೆ ಕಳಿಸಿದೆ ಮಾವ? ಆ ನಂದ ಗೋಪಾಲನ ಮನೆ ಬಾಗಿಲಲ್ಲಿ ನಿಂತು ಯುದ್ಧದ ಸಹಾಯವನ್ನು ಬೇಡುವುದು ಈ ಚಂದ್ರಕುಲ ಚಕ್ರೇಶ್ವರನಿಗೆ ಉಚಿತವಾದ ಕಾರ್ಯವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನು ಮಾವ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರ ಜೊತೆ ಸರಸವಾಡಬಹುದಲ್ಲವೇ ಕೌರವೇಶ್ವರ? ನಿನಗೆ ಕೃಷ್ಣನಿಗಿಂತ ಕೃಷ್ಣನ ವಿಜಯೋನ್ಮತ್ತ ಯಾದವ ಸೇನೆಯ ಅವಶ್ಯಕತೆ ಹೆಚ್ಚು ಅವಶ್ಯವಾಗಿತ್ತು. ಕೃಷ್ಣನೇನಾದರೂ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷಕ್ಕೆ ಯುದ್ಧದಲ್ಲಿ ಬಂದಿದ್ದರೆ, ಕೃಷ್ಣ ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕು ಎಂದು ನೀನು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಪಾಪ ಆ ಅರ್ಜುನನು ನಿನ್ನನ್ನು ಈ ಸಂಕಟದಿಂದ ಉದ್ಧಾರ ಮಾಡಿದನು ಕೌರವೇಶ್ವರ, ಉದ್ಧಾರ ಮಾಡಿದನು. ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಕೃಷ್ಣನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಲಾಗುವುದಲ್ಲ ಮಾವ, ಹಿಂಸಿಸಲಾಗುವುದಲ್ಲ. ಪಾಪ, ಪುಣ್ಯ, ದಯೆ, ದಾಕ್ಷಿಣ್ಯ ಇದೆನ್ನದಲ್ಲಿಂದ ಕಲಿತ ಕೌರವೇಶ್ವರ. ಪಾಂಡವರನ್ನು ಆ ಕೃಷ್ಣನಿಂದ ಬೇರೆ ಮಾಡಲಾಗದಯ್ಯ. ಏಕೆಂದರೆ ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಿಗಳು. ಇರಬಹುದೇನು? ಇದ್ದೇ ಇದೆ. ಪಗಡೆ ಆಟದಲ್ಲಿ ಸೋತಾಗಲೇ ನೀನೇನಾದರೂ ಸಂಧಾನಕ್ಕೆ ಸಮ್ಮತಿ ಸೂಚಿಸಿ ಆಶ್ರಯವನ್ನು ಕೊಟ್ಟಿದ್ದೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ. ಮತ್ತಿನ್ನೇನಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕು ಬಾಧ್ಯತೆಗಳು ನಷ್ಟವಾದವು. ಅದನ್ನು ಪುನಃ ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತರಾದ ಈ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಲ್ಲಿರುವುದು ನಿನಗೆ ಉಚಿತವಲ್ಲ. ಪಾಂಡವರಿಗೆ ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದವರೇ ಆದರೆ ರಣಕ್ಷೇತ್ರದಲ್ಲಿ ಸೆಣಸಾಡಿ ರಾಜ್ಯಲಕ್ಷ್ಮಿಯನ್ನು ಕೈಹಿಡಿದರು. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನವೃತ್ತಿಯ ಕೈಯ ದೇಹಿ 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 ಎಂದು
ಯಾರು ಎನ್ನೆದುರಿಸಬಲ್ಲವರು ಅವ ಸುಯೋಧನ ಯಾರು ಎನ್ನೆದುರಿಸಬಲ್ಲವರು ಚಲದಂಕ ಮಲ್ಲನ್ ಯಾರು ಎನ್ನೆದುರಿಸಬಲ್ಲವರು ಮಾವ ಬಲ ಬಲ ಸುಯೋಧನ ಗಡಗಡ ನಡೆಗಿಸಿ ಪಾಂಡವರನ್ ಬರದಿ ಆಳುವೆ ಭರತ ಕಂಡವ ಬಲ ಬಲ ಮಾವ ಗಡಗಡ ನಡೆಗಿಸಿ ಪಾಂಡವರನ್ ಬರದಿ ಆಳುವೆ ಭರತ ಕಂಡವ ಅಧಮ ಭೀಮನ ಮಗವನ ಮೊರೆದು ಅಧಮ ಭೀಮನ ಮಗವನ ಮೊರೆದು ಯಾರು ಎನ್ನೆದುರಿಸಬಲ್ಲವರು ಚಲದಂಕ ಮಲ್ಲನ್ ಯಾರು ಎನ್ನೆದುರಿಸಬಲ್ಲವರು ಅವ ಬಲ ಬಲ ಪಾಂಡವರು ಕೈಗೆ ಸಿಕ್ಕಿದರು ಕಳೆದು ವೈರಿಗಳು ತಿರಗಳನ್ನೆಲ್ಲ ಮವ ಪಾಂಡವರು ಕೈಗೆ ಸಿಕ್ಕಿದರು ಕಡಿದು ವೈರಿಗಳು ತಿರಗಳನ್ನೆಲ್ಲ ಅಗಮ ಪಾರ್ಥನ ಶಿರವನ್ನು ಕಡಿದು ಅಗಮ ಪಾರ್ಥನ ಶಿರವನ್ನು ಕಡಿದು ಅಂದದಿ ಚಂದದಿ ಕರೆಯುವೆ ನಾನು ಅಂದದಿ ಚಂದದಿ ಮೆರೆಯುವೆ ನಾನು ಯಾರು ಎನ್ನೆದುರಿಸಬಲ್ಲವರು ಚಲದಂಕ ಮಲ್ಲನ್ ಯಾರು ಎನ್ಯಾರು ನನಗ್ಯಾರು ನನ್ನೆದುರಿಸಬಲ್ಲವರು ಸರಿಯಾಗಿ ಹೇಳಿದೆ ಸೋಮನರಾಜ ನಿನ್ನ ಕೃತಿಮದ ಮಳೆಗೆ ಸಿಕ್ಕಿ ಈ ಕುರು ಸಾಮ್ರಾಜ್ಯವೇ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ ಆ ಪಾಂಡವರಿಗೆ ಸೂಜಿಯ ಮನೆಯ ಗಾತ್ರಷ್ಟು ಭೂಮಿಯನ್ನು ಕೊಡುವುದಿಲ್ಲ ಕೊಡಲು ನಾನು ಬಿಡುವುದೂ ಇಲ್ಲ ಅಷ್ಟು ಮಾತ್ರವಲ್ಲ ಕೌರವೇಶ್ವರ ಸಂಧಿಯ ನೆಪದಲ್ಲಿ ಬಾರಿ ಬಾರಿಗೂ ಪ್ರತಿಷ್ಠೆ ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಶಾಸ್ತಿ ಆಗಲೇಬೇಕು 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 ಮಾವ ಆ ವಿಚಾರದಲ್ಲಿ ಪ್ರಭುಗಳ ಬಳಿ ನನ್ನೊಂದು ಸಲಹೆ ಇರುವುದು. ಏನು ಮಾವ ನಿನ್ನ ಸಲಹೆ? ಸಮಯ ಬಂದಾಗ ಪ್ರಸ್ತಾಪಿಸುವೆನು. ಈಗ ಸಭೆಗೆ ವೇಳೆ ಆಯಿತು. ನೀನು ನಡೆ ಕೌರವೇಶ್ವರ, ನಡೆ. ಮಾವ, ನಿನ್ನ ಸಲಹೆಯ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ. ನಡೆ ಕೌರವೇಶ್ವರ, ನಡೆ. ಕುರುಕುಲದ ಕೀಟವೇ, ನಡೆ. ಮುಂದಿನ ಕುರುಕ್ಷೇತ್ರ ಯುದ್ಧದಲ್ಲಿ ಮುರಿಸುವನು ನಿನ್ನ ತೊಡೆ. ಕೊಬ್ಬಿದ ಕುರಿಯನ್ನು ಹೊಬ್ಬಿದ ರಣಬಾಳಿಗೆ ಬಲಿ ಕೊಟ್ಟಾಗೆ ಕೊಡದಿದ್ದರೆ ನಾನು ಶಕುನಿಯೇ. ಶಕುನಿ ಎಂಬ ಮೂರಕ್ಷರವ ತಿಳಿಯದ ಮೂಡ. ಶಾ ಎಂದರೆ ಶಕ್ತಿ ಪ್ರದಾಯರಾದ, ಕು ಎಂದರೆ ಕುರುಕುಲವನ್ನು, ನೀ ಎಂದರೆ ನಿನ್ನವರಿಂದಲೇ ನಾಶ ಮಾಡುವವನೇ ಈ ಶಕುನಿ. ಆಗ ಈ ಶಕುನಿಗೆ ಅಧಿಕಾರ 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 ಅಧಿಕಾರವೆಂದು ಹುಬ್ಬುಬ್ಬಿ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು. ಎಷ್ಟು ದಿನ ನಿನ್ನ ಅಧಿಕಾರ? ಇನ್ನೆಷ್ಟು ದಿನ ನಿನ್ನ ಅಧಿಕಾರ? ಅಧಿಕಾರ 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 ನನ್ನದೆಂದು ಹುಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ದುಷ್ಟ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ನನ್ನದೆಂದು ಹುಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ದುಷ್ಟ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲೇ, ನಿನ್ನ ಕುಲನಾಶ ಕಳೆಯುವುದು ನನ್ನ ಮನದಲ್ಲೇ. ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಕಳೆಯುವುದು ನನ್ನ ಮನದಲ್ಲಿ. ದೊರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ.
ನನ್ನದು ತಪ್ಪ, ಇದು ನನ್ನದು ತಪ್ಪ, ಇದು ನಿನ್ನದು ತಪ್ಪ, ಇದು ನನ್ನದು ತಪ್ಪ, ನಮ್ಮೆಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ನನ್ನದೆಂದು ಹುಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ದುಷ್ಟ ನಾನು ನೋಡುವೆ, ಪಾಪೆ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಶೂರದನು ಹಿಡಿದು ಮೆರವ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ಪಾಪ ಕರ್ಣ. ಶೂರದನು ಹಿಡಿದು ಮೆರವ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಬಲೆಯಿಂದ ನಿನ್ನನ್ನು ಕೊಟ್ಟು ಮೆರವನು, ತನ್ನ ಬಲೆಯಿಂದ ನಿನ್ನನ್ನು ಕೊಟ್ಟು ಮೆರವನು. ಇದು ನಿನ್ನದು ತಪ್ಪ, ಇದು ನನ್ನದು ತಪ್ಪ, ಇದು ನಿನ್ನದು ತಪ್ಪ, ಇದು ನನ್ನದು ತಪ್ಪ, ನಮ್ಮೆಬ್ಬರನ್ನು ಸೃಷ್ಟಿಸಿದ ಆ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ನನ್ನದೆಂದು ಹುಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ದುಷ್ಟ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ನಾನು ನೋಡುವೆ. ಸಲಹೆ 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 ನನ್ನ ಸಲಹೆಯನ್ನೇ ನೀನು ಕೇಳುತ್ತಿರೋ, ನಿನ್ನ ಕುಲದ ಬೇರನ್ನೇ ಕಲಕಿ ಕಲಕಿ ಕಿತ್ತೊಗೆಯುವನು. ಆಗ ಈ ಶಕುನಿಗೆ ಆನಂದ, ಪರಮಾನಂದ, ಮಹಾದಾನಂದ, ಆನಂದ ಆನಂದ, ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ ಆನಂದ, ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ. ಕುರು ಪಾಂಡವರ ಸಂಗ್ರಾಮ, ಕುರುಕುಲ ವಂಶವ ನಿರ್ನಾಮ, ಕುರು ಪಾಂಡವರ ಸಂಗ್ರಾಮ, ಕುರುಕುಲ ವಂಶವ ನಿರ್ನಾಮ, ಪಾಂಡವರಿಗೆ ಜಯವೋ ಜಯ, ಕೌರವರಿಗೆ ಅಪಜಯವೋ. ಪಾಂಡವರಿಗೆ ಜಯವೋ ಜಯ, ಕೌರವರಿಗೆ ಅಪಜಯವೋ. ಆನಂದ ಆನಂದ, ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ. ಕೌರವ ಕುರಿಗಳ ಕೊಬ್ಬಿಸುವೆ, ಕುರಿಗಳ ರಣದಲ್ಲಿ ಬಲಿ ಕೊಡುವೆ, ಕೌರವ ಕುರಿಗಳ ಕೊಬ್ಬಿಸುವೆ, ಆ ಕುರಿಗಳ ರಣದಲ್ಲಿ ಬಲಿ ಕೊಡುವೆ, ತರ್ಪಣ ನೀಡುವೆ ಸೋದರರೇ, ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಮುನ್ನಿರಿ. ಆನಂದ ಆನಂದ, ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ.
ದಾಟಿಸೋ ತಂದೆ ಬಹುಬಾಧೆ ಬಂಧನದೇ ಸಿಲುಕಿ ನಾನೊಂದೇ ಭವಸಾಗರವ ದಾಟಿಸೋ ತಂದೆ ಬಹುಬಾಧೆ ಬಂಧನದೇ ಸಿಲುಕಿ ನಾನೊಂದೇ ನೋವು ನಗೆಗಳ ಈ ಕಡಲಲ್ಲೇ ನೋವು ನಗೆಗಳ ಈ ಕಡಲಲ್ಲೇ ಅಲೆ ಅಲೆ ಏಳುತ್ತ ಬೀಳುತ್ತ ಸಾಗೆ ಪರಮಾತ್ಮ ಅಲೆ ಅಲೆ ಏಳುತ್ತ ಬೀಳುತ್ತ ಸಾಗೆ ಸಾಮಸವೇತ ಕೋ ಕಾಣೆನೋ ದೇವಾ ಪರಮಾತ್ಮ ಸಸತಾಮಸ ಗಗ ಇದನ್ನೇ ಮಾಣೆನೋ ದೇವಾ ಸಸತಾಮಸ ಗಗ ವೇದನೆ ಮಮ್ಮ ಕಾಣೆನೋ ದೇವಾ ಪರಮಾತ್ಮ ಸಸತಾಮಸ ಗಗ ವೇದನೆ ಮಮ್ಮ ಕಾಣೆನೋ ದೇವಾ ತಾಮಸ ವೇತಕ ಕಾಣೆನೋ ದೇವಾ ಪರಮಾತ್ಮ ಮಸವೇತಕ ಕಾಣೆನೋ ದೇವಾ ಭವಸಾಗರವ ದಾಟಿಸೋ ತಂದೆ ಬಹುಬಾಧೆ ಬಂಧನದೇ ಸಿಲುಕಿ ನಾನೊಂದೇ ಕೃಷ್ಣ ಕೃಷ್ಣ ಪರಮಾತ್ಮ ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮಪುರುಷನು ತನ್ನ ಅಭಯಾಸ್ತೋ ನಿನ್ನ ಮಸ್ತಕದ ಮೇಲಿಡಿಸುವನೋ ಯಾವಾತನು ಸಕಲ ಜೀವಿಗಳಿಗೆ ಆಧಾರನು ಸಮಸ್ತಕವು ಕರ್ತನು ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನು ಆಚರಿಸಿ ಬಳಲುತ್ತಿರುವರೋ ಸಹಸ್ರಾರು ವರ್ಷ ಜಡಶಿಲೆಯಾಗಿ ಬಿದ್ದಿದ್ದ ಹಾಲ್ಯ ಶಾಪವು ಯಾವ ಪಾದಸ್ಪರ್ಶದಿಂದ ವಿಮೋಚನೆ ಆಯಿತೋ ಅಂತ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪ್ತಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ಈ ದೀನನಾದ ನನ್ನನ್ನೊಮ್ಮೆ ಜ್ಞಾಪಿಸಿಕೊಳ್ಳುವನು. ಪರಮಾತ್ಮ ನಿನ್ನ ಮಂಗಳ ಸ್ವರೂಪವನ್ನು ಅರಿತು ಸಿದ್ಧಿಯನ್ನು ಪಡೆಯುವ ತನಕ ಈ ಗೋಮಾತೆ ಕ್ಷೀರದಿಂದಲೇ ನನ್ನ ಪ್ರಾಣ ಧರಿಸುವೆನು. ಪರಮಾತ್ಮ ಇದೋ ನಿಮಗರ್ಪಿತವಾಗಿರಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಕೃಷ್ಣ ಮುಕುಂದ ಮಧುಸೂದನ ಮುರಾರಿ ಪ್ರಭು ಪರಮಾತ್ಮ ಮೊರೆ ಕೇಳಿ ನೀ ಬಾರಯ ಮುರ ಬಕುತರ ಮೊರೆ ಆಲಿಸಿ ಶೌರೇ ಮೊರೆ ಕೇಳಿ ನೀ ಬಾರಯ ಮುರಾರೇ ಬಕುತರ ಮೊರೆ ಆಲಿಸಿ ಶೌರೇ ಮೊರೆ ಕೇಳಿ ನೀ ಬಾರಯ. ಪರಮಾತ್ಮ
ರುಕ್ಮಿಣಿ ಲೋಲ ವಾರಿ ಜಮಾಲ ರುಕ್ಮಿಣಿ ಲೋಲ ವಾರಿ ಜಮಾಲ ವರಗುಣಶೀಲ ವಸುದೇವ ಬಾಲ ಪರಮಾತ್ಮ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಶ್ರೀಹರಿ ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರುಶನ ತೋರಯ ನೀರಜಲೋಚನ ದರುಶನ ತೋರಯ ಮೊರೆ ಕೇಳಿ ನೀ ಬಾರಯ ಮುರಾರೆ ಬಕುತರ ಮೊರೆ ಆಲಿಸಿ ಶೌರ್ಯ ಮೊರೆ ಕೇಳಿ ನೀ ಬಾರಯ ಮೊರೆ ಕೇಳಿ ನೀ ಬಾರಯ ಎನ್ನ ಮೊರೆ ಕೇಳಿ ನೀ ಬಾರಯ ನನ್ನ ಮೊರೆ ಕೇಳಿ ನೀ ಬಾರಯ ವಿದುರ ವಿದುರ ಪರಮಾತ್ಮ ಬಂದೆಯ ಪರಮಾತ್ಮ ಧನ್ಯನಾದೆ ವಾಸುದೇವ ಧನ್ಯನಾದೆ ಪ್ರಥಮ ವಂದನವಯ್ಯ ಪರಮ ಪುರುಷ ದಶ ವಂದನವಯ್ಯ ದಶರಥ ರಾಮನಂ ಪೋಲ್ವಾ ಶತವಂದನವಯ್ಯ ಶತಪತ್ರ ದಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದರ ರಸ ಮುಕ್ಕೋಟಿ ವಂದನವಯ್ಯ ಮುತ್ಕುಂದ ವರದ ಅಚ್ಯುತಾನಂತ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ ಬೆಳಗಿದೆಯ ಮನ ಮಂದಿರದೆ ಅರಿಸಿದೆಯ ಅಂಧಕಾರ ಮನದೆ ಇದೆಯ ಮನ ಮಂದಿರದೆ ದಾಳಿದ ಲೋಲಲೋಚನ ಬಂದೆಯ ತಂದೆ
ಪರಮಾತ್ಮ ವಿದುರ, ಪರಮಾತ್ಮ ಬಾಲ ಕಡಲೋಳೋ ಲೀಲೆಯಿಂದ ಲೋಲಲೋಚನ ಬಂದ್ರೆಯಾದಂತೆ ಕಡು ಶಿಲೆಯಾದಾಯಿ ಜಡನ ಕಳೆದು ಹರಿಯೇ ಪರಮಾತ್ಮ ಕಡು ಶಿಲೆಯಾದಾಯಿ ಜಡನ ಕಳೆದು ಹರಿಯೇ ಪರಮಾತ್ಮ ಕಡು ಶಿಲೆಯಾದ ಈ ಜಡನ ಕಳೆದು ಹರಿಯೇ ಭವ್ಯ ಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ ಧರಳನ ಮೊರೆಗೇಳಿ ದುರುಳು ಹಿರಣ್ಯನ ಕರುಳನ್ನು ಕರಿಸಿದೆಯ ಪರಮಾತ್ಮ ಧರಳನ ಮೊರೆಗೇಳಿ ದುರುಳ ಹಿರಣ್ಯನ ಕರುಳನ್ನು ಕರಿಸಿದೆಯ ಕರಿಯ ಮೊರೆಗೇಳಿ ಅರಿಯುತ್ತಾ ಬಂದು ಕರಿಯ ಜರೆಯನ್ನು ಬಿಡಿಸಿದೆಯ ಪರಮಾತ್ಮ ಕರಿಯ ಮೊರೆ ಕೇಳಿ ಅರಿಯುತ್ತಾ ಬಂದು ಕರಿಯ ಜರೆಯನ್ನು ಬಿಡಿಸಿದೆಯ ಹರಿ ಅನಂತ ಗುಣ ರೂಪವೇ ನಿನ್ನ ಹರಿ ಅನಂತ ಗುಣ ರೂಪವೇ ನಿನ್ನ ಚರಣವನ್ನು ಮನದೊಳಗೆ ಕರೆಯುವೆನು ನಮೋ ನಾರಾಯಣ ಓ ನಮೋ ನಾರಾಯಣ ಓ ನಮೋ ನಾರಾಯಣ ಪರಮಾತ್ಮ ವಿದುರ, ಬೆಳಗಿದೆಯ ಮನ ಮಂದಿರದೆ ಹರಿಸಿದೆಯ ಅಂಧಕಾರ ಮನದೆ ಬೆಳಗಿದೆಯ ಮನ ಮಂದಿರದೆ ಮನ ಮಂದಿರದೆ ಮನ ಮಂದಿರದೆ ಭಕ್ತ ಶಿರೋಮಣಿ ವಿದುರ, ಕುಶಲವೇ? ಭೀಷ್ಮ ದ್ರೋಣಾದಿಗಳು ಸೌಖ್ಯವೇ ವಿದುರ? ಪರಮಾತ್ಮ ತಮ್ಮ ಅನುಗ್ರಹದಿಂದ ಸರ್ವರೂ ಕ್ಷೇಮ. ಆದರೆ ಈ ದೀನನ ಮೇಲೆ ದಯೆ ತೋರಿ ಇಂದಿಗೆ ತಮ್ಮ ದರ್ಶನವಿತ್ಯಾ ಪ್ರಭು. ತಮ್ಮ ಪಾದದ ಧೂಳಿನಿಂದ ನನ್ನ ಜನ್ಮವು ಸಾರ್ಥಕವಾಯಿತು, ನನ್ನ ಕುಟೀರವು ಪುನೀತವಾಯಿತು. ವಿದುರ, ನಿನ್ನ ಕೊಂಡಾಟವು ಹಾಗಿರಲಿ. ನಾನೀಗ ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವನು. ಮೊದಲು ಏನಾದರೂ ಆಹಾರವನ್ನು ಕೊಡು ವಿದುರ. ಪರಮಾತ್ಮ ಸಕಲ ಲೋಕಗಳನ್ನೇ ತಮ್ಮ ಉದರದಲ್ಲಿ ಅಡಗಿಸಿಟ್ಟುಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ತಮಗೆ ಅಣುಸ್ವರೂಪಿಯಾದ ನಾನು ಏನನ್ನೂ ಕೊಡುವುದಿದೆ ದೇವ. ನನ್ನನ್ನು ಪರೀಕ್ಷಿಸುತ್ತಿರುವೆಯಾ ದೇವ? ವಿದುರ, ಸತತವು ನನ್ನನ್ನೇ ಜ್ಞಾನಿಸುತ್ತಾ ಕೇವಲ ಕುಟೀರದಲ್ಲೇ ವಾಸ ಮಾಡಿಕೊಂಡು ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯು ನನಗೆ ತಿಳಿಯದೇ ವಿದುರ. ಪರಮಾತ್ಮ ಕೊಡವಿಯೋಳ್ ಭಕ್ತ ಶಿರೋಮಣಿ ಪರಮಾತ್ಮ ಕೊಡವಿಯೋಳ್ ಭಕ್ತ ಶಿರೋಮಣಿ ಬಲ್ಲೆ ನಿನ್ನಯ ಮನವ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಪರಮಾತ್ಮ ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ಪರಮಾತ್ಮ ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ಯತ ಪೋದರು ಮನ ಇತ್ತಲೆ ಬಾರ್ಪುದು. ಪರಮಾತ್ಮ ಯತ ಪೋದರು ಮನ ಇತ್ತಲೆ ಬಾರ್ಪುದು. ಶಕ್ತನೆಂದೆನಿಸಿದ ವಿದುರ ವಿದುರ ಶಕ್ತನೆಂದೆನಿಸಿದ ಮತ ಸುಯೋಧನ
ಶಕ್ತನೆಂದೆನಿಸಿದ ಮಾತ ಸುಯೋಧನ ಭಕ್ತನೆ ನಿನಗಿಂತ ಉತ್ತಮರಿರುವಾರೆ. ಪರಮಾತ್ಮ ಭಕ್ತನೆ ನಿನಗಿಂತ ಉತ್ತಮರಿರುವಾರೆ. ಬಲ್ಲೆ ನಿನ್ನಯ ಮನವ ಬೀಡು ಬೀಡು ಬಲ್ಲೆ ನಿನ್ನಯ ಮನವ ವಿದುರ. ವಿದುರ, ಈಗಿರುವಾಗ ನಿನ್ನ ಭಕ್ತಿಯು ನನಗೆ ತಿಳಿಯದೆ. ಏನಾದರೂ ಆಹಾರವನ್ನು ಕೊಡು ವಿದುರ. ಪರಮಾತ್ಮ, ಈ ದೇಹವೇ ನಿಮ್ಮದಾಗಿರುವಾಗ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲದೇವ. ಏನು ವಿದುರ, ಗೋಮಾತೆಯ ಕ್ಷೀರವೇ ನನಗತ್ಯಂತ ಪ್ರಿಯವಾದ ಆಹಾರವೇ ಅದು. ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ ವಿದುರ. ವಿದುರ, ಏಕೆ ಏಕೆ ದವಕ ಪಡುತ್ತಿರುವೆ? ಏನೆಂದು ಹೇಳಲಿ ಪರಮಾತ್ಮ, ಈಗ ತಾನೇ ಇಟ್ಟಿದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಪ್ರಸಾದ ರೀತಿ ಪಾನ ಮಾಡಿದನಲ್ಲ ದೇವ. ಏನು ವಿದುರ, ನನಗರ್ಪಿಸಿದೆಯಾ? ಹೌದು ಪರಮಾತ್ಮ. ವಿದುರ, ಏಕಿಂತ ವಿದುರ ವಿಚಾರ ತಿಳಿದು ಮನದಿ ಬಲ್ಲು ಸಡಗರದಿಂದ ಏಕೆ ವಿದುರ. ಪರಮಾತ್ಮ ಏಕಿಂತ ವಿದುರ ವಿಚಾರ ತಿಳಿದು ಮನದಿ ಬಲು ಸಡಗರದಿಂದ ಏಕೆ ಪರಮ ಭಕ್ತಿ ಸದೈರದು ಏತಕ್ಕೆ ವಿದುರ. ಪರಮಾತ್ಮ ಪರಮ ಭಕ್ತಿ ಸದೈರದು ಏತಕ್ಕೆ ಮರಳು ಮಾತನ್ನು ಬಿಡು ಬಿಡು ವಿದುರ. ಮರಳು ಮಾತನ್ನು ಬಿಡು ಬಿಡು ವಿದುರ. ಭವಸಾಗರವ ದಾಟಿಸುವವನ ಪರಮಾತ್ಮ ಭವಸಾಗರವ ದಾಟಿಸುವವನ ಪರಮ ಭಾಗವತ ಭಕ್ತ ಶಿರೋಮಣಿ ಏಕಿಂತ ವಿದುರ ವಿಚಾರ ತಿಳಿದು ಮನದಿ ಬಲು ಸಡಗರದಿಂದಲೇ ಏಕೆ ವಿದುರ. ಪರಮಾತ್ಮ ಪರಮಾತ್ಮ ವಿದುರ, ಈಗ ತಾನೇ ತಮಗರ್ಪಿಸಿ ನಾನೇ ಪ್ರಸಾದ ರೀತಿ ಪಾನ ಮಾಡಿದೆನಲ್ಲ ದೇವ. ವಿದುರ, ನನಗರ್ಪಿತವಾದ ಮೇಲೆ ಆ ಪಾತ್ರೆ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲ. ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ ವಿದುರ. ಹಾಗೆ ಆಗಲಿ ಪರಮಾತ್ಮ. ಪರಮಾತ್ಮ ಪಾತ್ರೆಯನ್ನು ಸ್ವೀಕರಿಸಿ ದೇವ. ನೋಡಿದೀವಿ ವಿದುರ, ಈ ಪಾತ್ರೆ ತಳಭಾಗದಲ್ಲಿ ಇಷ್ಟೊಂದು ಕ್ಷೀರವಿದ್ದರೂ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಾ? ನೀನೆಂತಹ ಸುಳ್ಳುಗಾರನಯ್ಯ. ಪರಮಾತ್ಮ, ಈ ಪಾತ್ರೆ ತಳಭಾಗದಲ್ಲಿ ಇರೋ ಕ್ಷೀರವು ತಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವಂತಿಲ್ಲವಲ್ಲ ದೇವ. ವಿದುರ, ಏಕೆ ನೆನೆಯುವುದಿಲ್ಲ? ನೋಡುತ್ತೀರಿ, ಯೋಗ ಮಾಡಿ ಜಾಗೃತಲಾದ. ನಿನ್ನ ಮನದಲ್ಲೇ ಭಕ್ತಿ ಎಂಬ ಕ್ಷೀರಸಾಗರವನ್ನೇ ಇಟ್ಟುಕೊಂಡು ನಿನ್ನ ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಾ? ನೀನು ಎಂತಹ ಸುಳ್ಳುಗಾರನಯ್ಯ. ನೀನು ಕೊಟ್ಟ ಕ್ಷೀರವು ನನಗೆ ತೃಪ್ತಿಯಾಗಿ ಭಕ್ತಿಯೇ ಕ್ಷೀರಸಾಗರವಾಗಿಯೇ ಉಕ್ಕಿ ಹರಿಯುತ್ತಿರುವುದು. ಅದು ನೋಡುವಿರ. ಆಹಾ ಆಹಾ, ಧನ್ಯನಾದೆ ವಾಸುದೇವ, ಧನ್ಯನಾದೆ. ಬ್ರಹ್ಮಾಂಡ ವೇಷಂ ಭುವಿಯೋಳ್ ಭಕ್ತ ಜನ ಪರಿಪಾಲಿತಂ ಸಪ್ತಾದ್ರಿ ಮುನಿ ವಂದಿತವೋ ದಾನವ ಕುಲ ವಿನಾಶಿತೋ ದಾನವ ಕುಲ ವಿನಾಶಿತೋ
ಪ್ರಿಯ ಮುರಳೀಧರ ಕರುಣಾಕರ ಪಾಲಿಯ ಶ್ರೀಕರ ಸಾಗರ ಜಯನ ಕ್ಷೀರಸಾಗರ ಜಯನ ಸಾಗರ ಜಯನ ಕ್ಷೀರಸಾಗರ ಜಯನ ಪರಮಾತ್ಮ ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ದೇವ. ನಿಮ್ಮನ್ನು ಪಡೆದ ಆ ವಸುದೇವ ದೇವಕಿಯರೇ ಧನ್ಯರು. ತಾವು ಉದಯ ಮಾಡಿಸಿದ ಕಾರಣವನ್ನು ತಿಳಿಯಬಹುದೇ ಪರಮಾತ್ಮ? ವಿದುರ, ನಾನಿಂದು ಆ ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನನ ಆಸ್ಥಾನದ ಬಳಿಗೆ ಹೋಗುತ್ತಿದ್ದೇನೆ. ವಿದುರ, ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತರಕ್ಷಕ ಭಕ್ತರಕ್ಷಕ ಎಂಬ ಬಿರುದನ್ನು ಪರಿಪಾಲಿಸಿದೆಯಾ ದೇವ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು ಪರಮಾತ್ಮ, ಸಾಲದು. ವಿದುರ, ನಾನೀಗ ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನನ ಆಸ್ಥಾನದ ಬಳಿಗೆ ಬರುವೆನು. ನೀನು ಸಹ ಅಲ್ಲಿಗೆ ಬಾ. ಅಲ್ಲಿ ವಿಚಿತ್ರವಾದ ಒಂದು ಪ್ರಸಂಗವೂ ಕೂಡ ನಡೆಯುವುದು. ವಿದುರ, ಮರೆತಿದ್ದೆ, ನೀನು ಬರುವಾಗ ನಿನ್ನಲ್ಲಿರುವ ಸರ್ವೋತ್ತಮವಾದ ಧನಸ್ಸನ್ನು ತೆಗೆದುಕೊಂಡು ಬಾ ವಿದುರ. ಹಾಗೆ ಆಗಲಿ ಪರಮಾತ್ಮ. ಜಗದ ಜೀವನದ ತನು ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ. ಜಗದ ಜೀವನದ ತನು ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ. ಜಗದ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿಮ್ಮ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿಮ್ಮ ಬಲ್ಲವರಿಲ್ಲ ಜಗದ ಜೀವದೋಳು. ಬಲ್ಲವರಿಲ್ಲ ಜಗದ ಜೀವದೋಳು ಭವನಿಗೆ ಸಿಲುಕಿಯ ಭ್ರಾಂತಿಯ ಮನುಜರ. ಪರಮಾತ್ಮ, ಭವನಿಗೆ ಸಿಲುಕಿಯ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ಭಕ್ತರ ಪಾಲಿಪ ಭವರೋಗ ವೈದ್ಯ ಭಕ್ತರ ಪಾಲಿಪ. ಜಗದ ಜೀವನದ ತನು ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ